ರಾಜೇಶ್ ನಾಯಕ್ ಯು ರವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಿ ರಮಾನಾಥ್ರೈ ಅವರಿಗಿಂತ 8,615 ಮತಗಳಿಂದ ಮುನ್ನಡೆಯನ್ನು ಕಾಯ್ದುಕೊಂಡಿರುತ್ತಾರೆ. ನಾ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಅಂತರದಿಂದ ನನ್ನನ್ನ ಜನ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ನನ್ನ ಜವಾಬ್ದಾರಿ ಏನಿದೆ ಮಂಗಳೂರು ನಗರ ಉತ್ತರದ ನಾಗರಿಕರ ಬಗ್ಗೆ ಜವಾಬ್ದಾರಿ ಇನ್ನೂ ಸಹ ಜಾಸ್ತಿಯಾಗಿದೆ. ಇನ್ನೂ ಹೆಚ್ಚಿನ ಶಕ್ತಿಯನ್ನು ಹಾಕಿ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕೆನ್ನುವಂಥ ಹಂಬಲ ಇನ್ನೂ ಸಹ ಇದೆ. ಇನ್ನೂ ಸಹ ಜಾಸ್ತಿ ಕೆಲಸ ಮಾಡಬೇಕಾಗಿದೆ. ಸರ್, ಕರಾವಳಿಯಲ್ಲಿ BJP ಕೈಯನ್ನು ಮತ್ತೆ ಹಿಡಿದಿದ್ದಾರೆ ಮತದಾರರು. ರಾಜ್ಯದಲ್ಲಿ ಬೇರೆ ಸರ್ಕಾರ ಬರ್ತದೆ, ಯಾವ ರೀತಿಯಲ್ಲಿ ಸವಾಲಾಗ್ತಾ ಇದೆ ಮುಂದಿನ ದಿನಗಳ ಅಭಿವೃದ್ಧಿಗಾಗಿ? ಸವಾಲು ಯಾವ ರೀತಿ ಇದ್ರೂ ಸಹ ನಾವು ಎದುರಿಸ್ತೇವೆ. ಯಾಕಂತ ಹೇಳಿದ್ರೆ ಕೇಂದ್ರದಲ್ಲಿ ಸಹ ನಮ್ಮ ಸರ್ಕಾರ ಇದೆ. ಕರಾವಳಿ ಜಿಲ್ಲೆಯಲ್ಲಿ ಎಲ್ಲ ವಿದ್ಯಾವಂತರು ಜಾಸ್ತಿ ಇರುವಂಥ ಒಂದು ಜಿಲ್ಲೆ ಕರಾವಳಿ ಜಿಲ್ಲೆ, ಮತ್ತು ಉಡುಪಿ ದಕ್ಷಿಣ ಎಲ್ಲ ನೋಡಿದ್ರು ಸಹ ಇಲ್ಲಿ ಫ್ರೀ ಬೀಸ್ ಏನು ಕೊಟ್ಟಿದ್ದಾರೆ, ಗ್ಯಾರಂಟಿ ಕಾರ್ಡ್ ಅದಿದೆಲ್ಲ ಇಲ್ಲಿ ನಡೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಸತ್ಯಾಂಶ ನಮಗೆ ಇಲ್ಲಿ ತಿಳಿದಿರ್ತದೆ, ಅದೆಲ್ಲ ಎಷ್ಟು ಫೀಸಿಬಲ್ಲು ಎಷ್ಟು ಪಾಸಿಬಲ್ ಅನ್ನೋದು ನಮ್ಮ ಜನರಿಗೆ ತಿಳಿದಿದೆ. ಹಾಗೆ ಅದನ್ನು ಆ ರೀತಿಯ ವ್ಯವಸ್ಥೆಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಮತ್ತು ನಾವು ಆ್ಯಂಟಿ ಇನ್ಕಂಬೆನ್ಸಿ ಏನಂತ ಫ್ಯಾಕ್ಟರ್ ಇದ್ದದ್ದೇ ಯಾವಾಗ ಸಹ ಅದನ್ನು ಬೀಟ್ ಮಾಡಲಿಕ್ಕೆ ನಾವೆಲ್ಲ ಎಲ್ಲ ನಮ್ಮ ಶಾಸಕರು ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಶಾಸಕರು ಜನರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅವರ ಆಶೋತ್ತರಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾವು ಮಾಡಿದ ಕಾರಣಕ್ಕಾಗಿ ಆ ಇನ್ಕಂಬೆನ್ಸನ್ನು ಬೀಟ್ ಮಾಡಿ ಇಷ್ಟು ದೊಡ್ಡ ಮಾರ್ಜಿನಿಂದ ನಮಗೆಲ್ಲರೂ ಸಹ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಪುತ್ತೂರಿನ ಒಂದು ರಿಸಲ್ಟ್ ಬಗ್ಗೆ ಯಾವ ಅಭಿಪ್ರಾಯ? ಯಾಕಂದರೆ ಒಂದು ಕಡೆ ಭಾರತೀಯ ಜನತಾ ಪಕ್ಷ 3ನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ, ಪುತ್ತಿಲ ವರ್ಸಸ್ ಅಶೋಕ್ ಪಟೇಲ್. ಈಗ ಪುತ್ತೂರಿನ ಬಗ್ಗೆ ನಾವು ಅವರು ಸಹ ನಮ್ಮ ಪಕ್ಷದಲ್ಲಿ ಇದ್ದವರೇ, ಹಾಗಾಗಿ ಪಕ್ಷದ ಒಳಗೆ ಒಂದು ರೀತಿಯ ಗೊಂದಲ ಉಂಟಾಗಿದ್ದ ಕಾರಣಕ್ಕಾಗಿ ಇದು ಬಂದಿರಬಹುದು. ಅದ್ರ ಬಗ್ಗೆ ನಾನು ಇನ್ನೂ ಸಹ ಹೆಚ್ಚು ಸ್ಟಡಿ ಮಾಡಿರಲಿಲ್ಲ, ಯಾಕಂದರೆ ನಾನು ನನ್ನ ಕಾನ್ಫಿಡೆನ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾತ್ರ ಇದ್ದ ಕಾರಣ ಬೇರೆ ಕಾನ್ಫಿಡೆನ್ಸ್ ಏನಾಗ್ತಿದೆ ನನಗೆ ಸರಿಯಾದ ಮಾಹಿತಿ ಇಲ್ಲ. ಅಲ್ಲ, ಕರಾವಳಿಯಲ್ಲಿ ಕಮಲ ಜಯ ಬೇರೆ, ರಾಜ್ಯದಲ್ಲಿ ಹೋಗಿದೆ, ಆ ಬಗ್ಗೆ ಅಭಿಪ್ರಾಯ ಇಲ್ಲ. ಅದ್ರ ಬಗ್ಗೆ ಇನ್ನು ಪೋಸ್ಟ್ಮಾರ್ಟಮ್ ಮಾಡಿ ನೋಡಬೇಕಷ್ಟೇ ಏನು ಕಾರಣಗಳಂತ. ಕರಾವಳಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪುನಃ ಜಯಭೇರನ್ನ ಬಾರಿಸಿದೆ. ಮೊದಲನೇ ನನ್ನ ಕ್ಷೇತ್ರದ ಮತದಾರರಿಗೆ ಮತ್ತು ನನ್ನೆಲ್ಲ ಕಾರ್ಯಕರ್ತರಿಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ದೊಡ್ಡ ಭಾಳ ದೊಡ್ಡ ಮಾರ್ಜಿನಲ್ಲಿ 33,000 ಮಾರ್ಜಿನಲ್ಲಿ ನನ್ನನ್ನು ಗೆಲ್ಲಿಸಿದ್ದಾರೆ. ನನ್ನ ಜವಾಬ್ದಾರಿ ಕೆಲಸ ಮಾಡುವ ಜವಾಬ್ದಾರಿ ಇನ್ನಷ್ಟು ಹೆಚ್ಚಿದೆ. ಇದರಿಂದಾಗಿ ಖಂಡಿತ ಶಕ್ತಿ ಮೀರಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅದ್ರ ಬಗ್ಗೆ ನಾವೀಗ ನಾಯಕರೊಂದಿಗೆ ಮಾತುಕತೆ ಮಾಡಿ ಏಕೆ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಈಗ ಇದು ಏನು ರಿಸಲ್ಟ್ ಬಂದಿದೆ, ಅದನ್ನು ಏನು BJP ಮೊದಲೇ ಗೊತ್ತಿತ್ತ ಅಥವಾ ಯಾವ ರೀತಿಯಲ್ಲಿ ಇದನ್ನು ಎಕ್ಸ್ಪೆಕ್ಟ್ ಮಾಡಿತ್ತ ಹೇಗೆ ಅಂತ? ಅಂದರೆ ಭಾಳಷ್ಟು ನಾಯಕರು BJP ಮತ್ತೆ ಬರ್ತದೆ ಅಂತ ಹೇಳ್ತಾ ಇದ್ರು. ಯಾವ ಸೆಕ್ಟರ್ಗಳು ಅಂದರೆ ಅವರ ಗ್ಯಾರಂಟಿ ಉಚಿತ ಗ್ಯಾರಂಟಿಗಳು ಎಫೆಕ್ಟ್ ಆಯ್ತಾ ಹೇಗೆ? ಈ ಫ್ರೀ ಬೀಸ್ ಎಫೆಕ್ಟ್ ಆಗಿರುವ ಸಾಧ್ಯತೆಗಳು ಉಂಟು, ಫ್ರೀ ಬೀಸ್ ಎಫೆಕ್ಟ್ ಆಗಿರೋ ಸಾಧ್ಯತೆ ಉಂಟು. ಏನಿದ್ರು ಸಹ ನನಗೆ ಸರಿಯಾದ ನಾನು ಸಹ ನೋಡಬೇಕಷ್ಟೇ ಯಾವ್ಯಾವ ಸೆಕ್ಟ್ರಲ್ಲಿ ಎಷ್ಟು ಬಂದಿದೆ. ಕೆಲವು ಕಡೆಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೆದ್ದಿದ್ದಾರೆ, ಕೆಲವು ಕಡೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೋತಿದ್ದಾರೆ. ಸೊ ಅಲ್ಲಿ ಆ ಲೋಕಲ್ ಇಶ್ಯೂಸ್ ಇರ್ಬೋದು, ಅದನ್ನು ಒಂದು ಸರಿ ಸ್ಟಡಿ ಮಾಡಿದ್ರೆ ಗೊತ್ತಾಗ್ತದೆ. ನನಗೆ ಅವ್ರಿಗೆ ಬಂದದಷ್ಟೇ. ತಾವು ಗೆಲ್ತಿರಂತ ತಮ್ಮ ಕಾಂಗ್ರೆಸ್ ಗ್ಯಾರಂಟಿಗಳಿರ್ತಾರೆ ಅದು ಅದಿರು ಸಹ ಗ್ಯಾರಂಟಿ ನಮ್ಮ ಮತದಾರರ ತೀರ್ಮಾನವೇ ನಮ್ಮ, ನಾವು ಅದನ್ನು ಗೌರವಿಸ್ತಿದ್ದೇವೆ. ಈಗ ಪುತ್ತಿಲಾರವರು ಮೊದಲು BJP ಕ್ಯಾಂಡಿಡೇಟ್ ಇದು ಆಗಿದ್ದರು, ಅವರು ಈಗ ಬಂಡಾಯ ಎದ್ದು ಹೊಸ ಇದು ಪಕ್ಷೇತರರಾಗಿ ನಿಂತದ್ದು ಅದು ನಿಮ್ಮ ಸೋಲಿಗೆ ಕಾರಣವಾಯಿತಾ? ಅದನ್ನು ನಾನೇನು ಹೇಳುವುದಿಲ್ಲ, ಆದರೆ ಮತದಾರರು ಒಂದು ತೀರ್ಮಾನ ಕೊಟ್ಟಿದ್ದಾರೆ, ಅದನ್ನು ಗೌರವಿಸ್ತೇವೆ. ಇಲ್ಲಿ ವಿಭಜನೆ ಆಯ್ತಂತ ಹಿಂದೂಗಳು
ಏನು ಹೇಳ್ತೀರಾ ಸ್ಪಷ್ಟವಾಗಿ? ವಿಭಜನೆ ಆಗಿರ್ಲಿಕ್ಕಿಲ್ಲ, ಅದನ್ನು ಗೊತ್ತಿಲ್ಲ. ಮತದಾರರು ಏನೋ ತೀರ್ಮಾನವನ್ನು ಏನೋ ಇಟ್ಟು ಮಾಡಿದ್ದಾರೆ. ಆ ತೀರ್ಮಾನ ಯಾವುದೋ ಒಂದಾಗಿರ್ಬೋದು, ಕೃಷ್ಣ ಒಂದು ಪ್ರಣಾಳಿಕೆ ಆಗಿರ್ಬೋದು, ಅಂದ್ರೆ ಅವರು ಹೇಳ್ತಾ ಇದ್ರು ಬೈ ಚಾನ್ಸ್ ನಾನು ವಿನ್ ಆಗಿ ಬಂದ್ರೆ ನನ್ನ ಸೀಟ್ ನಾನು ಬಿಜೆಪಿಗೆ ಅರ್ಪಿಸ್ತೇನೆ ಅಂತ ಹೇಳ್ತಾ ಇದ್ರು. ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಮುಖಂಡರಾಗಿರ್ಬೋದು, ರಾಜ್ಯದವರಾಗಿರ್ಬೋದು, ಕೇಂದ್ರದಾಗಿರ್ಬೋದು, ಒಂದು ಹಿಂದುತ್ವ ಮತ್ತು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಮಾಡಿದೆ. ಅಭಿವೃದ್ಧಿಯನ್ನು ಯಾರು ಗಣನೆ ತಗೊಳ್ಳಿ ಅಂತ ನಾನು ತಿಳ್ಕೊಂಡೆ. ಅಷ್ಟು ಅಭಿವೃದ್ಧಿಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅಭಿವೃದ್ಧಿಯನ್ನು ಗಣನೆ ತಗೊಳ್ಳಿ ಅಂತ ಆಗಿರ್ಬೋದು. ಅದಕ್ಕೆ ನಾನು ಇನ್ನು ಬೇರೆ ಹೇಳಿದೆ. ಬಂಟ್ವಾಳದಲ್ಲಿ ಎರಡನೇ ಬಾರಿ ಬಂಟ್ವಾಳದ ಹಿಸ್ಟ್ರಿಯಲ್ಲಿ ಬಿಜೆಪಿಯಿಂದ ಗೆದ್ದ ಶಾಸಕರು ಇನ್ನೊಮ್ಮೆ ಗೆದ್ದಿರಲಿಲ್ಲ. ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ನಾವು ಸೆಕೆಂಡ್ ಟೈಮ್ ಗೆಲ್ತಾ ಇದ್ವಿ. ಜನರ ಸಹಕಾರ ಮತ್ತು ಸಪೋರ್ಟ್ ಇಂದ ಗೆಲ್ತೀವಿ. ಭಾಳಷ್ಟು ಅಪಪ್ರಚಾರಗಳು ಅಂಶಗಳ ನಡುವೆ ಕೂಡ ನಾವು ಬಂಡವಾಳದಲ್ಲಿ ಗೆದ್ದಂತೆ ನಿಜವಾಗಿ ಭಾಳಷ್ಟು ಕಾರ್ಯಕರ್ತರ ಕರಾವಳಿಯಲ್ಲಿ ಬಹಳಷ್ಟು ಲೀಡ್ ಇದ್ದ ಸ್ವಲ್ಪ ಕಮ್ಮಿ ಆಗಿದೆ ಎಲ್ಲ ಕಡೆ. ಅದು ಬಿಕಾಸ್ ಆಫ್ ಇದೆಲ್ಲ ನಾವು ಕನ್ವಿನ್ಸ್ ಮಾಡಿದಲ್ಲಿ ಸರಿ ಇದೆಯೋ. ಸ್ವಲ್ಪ ಎಜುಕೇಟೆಡ್ ಜನ ಕರಾವಳಿಯವರು, ಬುದ್ಧಿವಂತರು. ಅದರಿಂದ ಈ ಕಾರ್ಡ್ ಗೀಡ್ ಬಗ್ಗೆ ಗ್ಯಾರಂಟಿ ಗೀರಂಟಿ ಅಂತ ನಂಬಲಿಲ್ಲ ಅಷ್ಟೇ. ಅಲ್ಲಿ ಮೇಲೆಲ್ಲ ಸ್ವಲ್ಪ ನಂಬಿದ್ದಾರೆ ಆಶ್ವಾಸಗಳನ್ನೆಲ್ಲ ಅಷ್ಟೇ. ನಿಮ್ಮ ಗೆಲುವಿಗೆ ಏನು ಕಾರಣ? ನಾವು ಕೆಲಸ ಮಾಡಿದ್ದೇವೆ ಕಳೆದ 5 ವರ್ಷ ನಿರಂತರವಾಗಿ ಗೆಲ್ಲೋಟ್ಟಿಗೆ ಮತ್ತು ಕೆಲಸ ಮಾಡಿದ್ದೇವೆ. ನ್ಯಾಚುರಲ್ ಆಗಿ ಸರ್ಕಾರ ಇದ್ದರೆ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಇತ್ತು. ಅದು ನಾವು ನೋಡ ಸರ್ವಿಸ್ ಮಾಡ್ಬೋದು ಜನರಿಗೆ. ಈಗ ನೀವು ಸಹ 3 ಗ್ಯಾಸ್ ಸಿಲಿಂಡರ್ ಫ್ರೀ ಅಂತ ಹೇಳಿದ್ರಿ, ಅದು ಅಲ್ಲ ಮೂರು ಸಿಲಿಂಡರ್ ಕೊಡ್ತೇವೆ ಅಂತ ಹೇಳಿದ್ದು. ಸರ್ಕಾರ ಬರಲಿಲ್ಲಲ್ಲ, ಅವರು ಎಲ್ಲ ಫ್ರೀ ಕೊಡ್ತೇನೆ ಅಂತ ಹೇಳಿದಾರಲ್ಲ, ಅದಕ್ಕೆ ನೋಡ ಎಷ್ಟೆಲ್ಲ ಕೊಡ್ತೀವಿ. ಈ ಸರ್ತಿ ಪೈಪೋಟಿ ನಿಮಗೆ ಕಳೆದ ಚುನಾವಣೆಗೆ ಸ್ಪರ್ಧೆ ಇತ್ತು, ಸ್ಪರ್ಧೆ ನ್ಯಾಚುರಲಿ ನಮಗೆ ಮತ್ತು ಕಾಂಗ್ರೆಸ್ ಲಾಸ್ಟ್ ಟೈಮ್ಗಿಂತ ನಿಮಗೆ ಕಷ್ಟ ಅಂತ ನಮ್ಗೇನು ಅನಿಸಿಲ್ಲ. ನಮಗೆ ಫೀಲಲ್ಲಿ ಹೋಗೋಕೆ ಆ್ಯಕ್ಚುಲಿ ಏನಿಲ್ಲ, ನಮ್ಮಲ್ಲಿ ಒಂದು ಚೂರು ಇರಲಿಲ್ಲ ಅಂತ ಹೇಳಿದ್ರು. ನಾವು ಎಲ್ಲಿಲ್ಲೂ ಕಾಣಿದ್ವಿ. ಆದರೆ ಈ ಅಮಿಷಗಳ ಎಲ್ಲ ಕಾರ್ಡ್ಗಳು ಸ್ವಲ್ಪ ವರ್ಕ್ ಆದ್ರಿಂದ ಸ್ವಲ್ಪ ಮಾಡ್ತಿರ್ತಾರೆ, ಇಲ್ಲದ್ರೆ ಇನ್ನೂ ಹೆಚ್ಚಿನ ಮಾಡ್ತೀವಿ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು.